ಗಂಡ ಸತ್ತದ ಗಂಡ ಸತ್ತದ ಒಂದ್ ಆರು ತಿಂಗಳಿಗೆಲ್ಲ ಮಗಳು ಸತ್ತ ಮಗ ಕರ್ಕೊಂಡ ಬಜಾರ್ ಬಿದ್ದು ನಂಜಿನ ಗುಡಿಗೆ ಹದಿನೈದು ಸಾವಿರ ಎತ್ಕೊಂಡೋಗಿ ನೀರಲ್ಲಿ ನೀರ್ಗೆ ಬಿಳಕ್ ಹೋದ್ರ ಸೊಸೆ ಇಟ್ಕೊಂಡು ಹೊಡೆದ್ ಬಿಟ್ಟು ಇಷ್ಟ ಇಲ್ಲ

ಎಷ್ಟು ವರ್ಷದಿಂದ ಇಲ್ಲಿ ಇದೀರಾ ಇಲ್ಲಿ ನಾಲ್ಕು ವರ್ಷ ಆಗ್ತಾ ಬರ್ತು ವರ್ಷ ಮೂರು ಮೂರು ತುಂಬಿ ನಾಲ್ಕು ನಾಲ್ಕು ಬಿದ್ದಿದೆ ಎಷ್ಟು ಜನ ಮಕ್ಕಳು ನಿಮ್ಗೆ ನಮ್ಗೆ ಇಬ್ಬರ್ ಗಂಡ ಮಕ್ಕಳು ಒಂದ್ ಹೆಣ್ ಮಗಳು ಗಂಡ ಸತ್ತದ ಗಂಡ ಸತ್ತದ ಒಂದ್ ಆರು ತಿಂಗಳಿಗೆಲ್ಲ ಮಗಳು ಸತ್ತ ಹೋದ್ಲು ನಾವೇ ಮಕ್ಳಿಗೆ ಮದ್ವೆ ಆಗಿತ್ತು ಅವ್ಳು ಬೇರೆ ಹೋದ್ರು ನಮ್ಮ ಹಜಬೆಂಡ್ರಿಗೆ ಇಷ್ಟ ಇಲ್ಲ ನಾನು ನೀವು ಬರೀ ಹೊಟ್ಟಾಗ್ತೀವಿ ಇರಲ್ಲ ಅಂತಾನಂದ್ರೆ ಇಬ್ಬರೂ ಇಬ್ರು ಹೊಟ್ಟೋದು ನಾನು ನಮ್ಮ ಅಜ್ಬೆಂಡ್ರು ಇಬ್ ಇರ್ತೀವಿ ಅವ್ರಿಬ್ಬರು ಹೋದ್ಮೇಲೆ ಮಗ ಕರ್ಕೊಂಡೋದ ಅಷ್ಟೇ ಅಲ್ಲ ಕಿತ್ಕೊಂಡ್ರು ನಾನು ಬೇಜಾರು ಬಿದ್ದು ನಂಜಿನ ಗುಡಿಗೆ ಹದಿನೈದು ಸಾವಿರ ಎತ್ಕೊಂಡೋಗಿ ನೀರಲ್ಲಿ ಬಿದ್ದಾವದ ನೀರಲ್ಲಿ ಅವನ ಫೋನು ಒಂದು ನಂಬರ್ ಇತ್ತು ಅವನು ಫೋನ್ ಮಾಡಿಬಿಟ್ಟು ಪೊಲೀಸ್ನವರು ಅವರು ಪ್ರಸಾದ ಕೊಡಿಸಿ ಬನ್ನಿ ಅಂತ ಕರ್ಕೊಂಡೋಗಿ ದೇವಸ್ಥಾನಕ್ಕೆ ಸ್ಟೇಷನ್ ಬಿಟ್ಟಿದಾನೆ ಹಾ ಅವರು ಪೊಲೀಸ್ನವ್ರಲ್ಲ ಈ ಬಟ್ಟೆ ಹಾಕೊಂಡಿದ್ದಾರೆ ನನ್ಗೆ ಗೊತ್ತಾಗುತ್ತೆ ಅವಾಗ ಮತ್ತೆ ನಡಕ ಚಲಿ ಚಲಿ ಆಗ್ತಾ ಇತ್ತು ಕಾಪಿ ಕೊಟ್ಟು ಎಲ್ಲ ಮಾಡುದ್ರ ಯಾಕೆ ಕೆರೆ ಯಾಕೆ ಬಿಳಕ್ ಹೋದ್ರ ನೀವು ಅಂತ ನೀರ್ಗೆ ಯಾಕೆ ಬಿಳಕೋದ್ರ ಸೊಸೆ ಇಟ್ಕೊಂಡ್ ಹೊಡೆದ್ ಬಿಟ್ಲು ನನ್ಗಿಷ್ಟಿಲ್ಲ ಕಿತ್ಕೊಂಡ್ ಬಿಟ್ರು ಅಲ್ಲ ಏನೇನಿತ್ತು ನಿಮ್ಮತ್ರ ತುಂಬಾ ಇತ್ತು ಒಂದ್ ಐವತ್ ಲಕ್ಷವರೆಗೂ ಇತ್ತು ಎಲ್ಲಾ ತಗೊಂಡ್ಮೇಲೆ ನನ್ನ ಬೀದಿ ಪಾಲ್ ಮಾಡಿದ್ದಾರೆ ಮಗ ಯಾರು ಕೇಳಿಲ್ವಾ ಮಗನ್ಗೆ ಯಾವ್ದು ಹೇಳಿಲ್ಲ ನೀವು ಯಾರಿದ್ದಾರೆ ಮಗ ಅವ್ನ ಚಿಕ್ಕವನ್ನ ಜಾಸ್ತಿ ತಗೊಂಡಿರೋನು ನೋಡ್ತಾ ಇದ್ದಾನೆ ಇವಾಗ ಚಿಕ್ಕವನ್ನ ನೋಡ್ತಾ ಇದ್ದಾನೆ ದೊಡ್ಡವ್ನ ಐದು ಲಕ್ಷ ಎತ್ಕೊಂಡೋಗಿ ಮಗಳ್ ನೋಡ್ತ ಬಿಟ್ಟು ಎಲ್ಲ ಮಾಡಿ ಐದು ಲಕ್ಷದ ಬಾಂಡ್ ಕಿತ್ಕೊಂಡೋಗಿದ್ದೆ ಹೋಗಿದ್ದೆ ಹೋಗ್ಬಿಟ್ಟ ನಾನು ಇರ್ಲಿಲ್ಲ ಆಸ್ಪತ್ರೆಯಲ್ಲಿದ್ದೆ ಇಲ್ಲಿ ಹೆಂಗ್ ನೋಡ್ಕೊಂತಾರೆ ಲತಮ್ಮ ಅವರು ಅಮ್ಮ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ ಅಷ್ಟೇ ಸಾಕು ಇನ್ನೇನು ಬೇಡ ನನ್ಗೆ ಅಮ್ಮ ಒಂದಿದ್ದಾರೆ ಹೋಗೋದ್ ದಾರಿ ಕೊಟ್ರೆ ಸಾಕು ಎಷ್ಟು ವರ್ಷ ಇವಾಗ ಇರ್ತೀರಾ ದೊಡ್ಡ ಮಗ ಮಾತಾಡಲ್ಲ ಬರ್ಲಿಲ್ಲ ಎರಡು ವರ್ಷ ಆಯ್ತು ಹೋಗಿ ಮಾತಾಡದ ಚಿಕ್ಕೊಂಡ್ ಬಂದು ಹೋಗ್ತಾ ಇದ್ದ ಅವನು ಎರಡು ವರ್ಷ ಆಯ್ತು ಎರಡ್ ತಿಂಗಳಿಂದ ಬಂದಿಲ್ಲ ಅವನು ಊರಿಗೆ ಹೋಗಿದ್ದಾನಂತೆ ಬರ್ತಾನೆ ಅಂತಾನಂದ್ರೆ ಅಷ್ಟು ಗೊತ್ತು ಚಿಕ್ಕವನ್ ನೋಡ್ತಾ ಇದ್ದಾನೆ ಹ್ಞೂ ಹ್ಞೂ ಅಡ್ಮಿಟ್ ಮಾಡೋದು ಎಲ್ಲ ನೋಡೋದು ದುಡ್ಡು ಜಾಸ್ತಿ ತಗೊಂಡೋಗಿದ್ದಾನಲ್ಲ ಅದಕ್ಕೆ ನೋಡ್ತಾನೆ ಸರಿ ಇಲ್ಲೇ ಇಲ್ಲೇ ಖುಷಿಯಾಗಿದ್ದೀರ ನೀವು ಹ್ಞೂ ಖುಷಿಯಾಗೈತೆ ಯಾವತ್ತು ಕರ್ಕೊಂಡು ಹೋಗ್ತಾನೆ ನನಗೆ ಗೊತ್ತಿಲ್ಲ ದೇವರು ಹ್ಞೂ ಬೇಡ ಇನ್ನೂ ಚೆನ್ನಾಗಿರ್ರಿ ಇಲ್ಲೇ ಆರಾಮಾಗಿದ್ದೀರಾ ಇಲ್ಲೇ ನೆಮ್ಮದಿ ಆಗಿರಿ ಆಯ್ತು ನಾನು ಹಂಗೆ ನನ್ನ ಆಸೆ ಪಡೋಲ್ಲ ಹ್ಞೂ ಹ್ಞೂ ಮನೆ ಯಾರ ಮನೆಗೆ ಹೋಗೋಕ್ಕೂ ಇಷ್ಟ ಇಲ್ಲ ನನಗೆ ಹ್ಞೂ ಹ್ಞೂ